ಬೀಡಾನೆ ಬ್ರೇಕ್ಫಾಸ್ಟ್ ಅನ್ಕೊಂಡು ಗುಡ್ಕಾನೆ ಊಟ ಮಾಡ್ಕೊಂಡು 3 ಹೊತ್ತು ಹಾಕೊಂಡು ಬಾಯೆಲ್ಲ ಕೊಳಿಸ್ಕೊಂಡು ಸಿಕ್ಕಿದ ಕಡೆ ಹೋಗ್ಕೊಂಡು ತೊಳ್ಕೊಳಕ್ಕೂ ನೀರಿಲ್ಲದೆ ಹಾಕಿರೋ ಬಟ್ಟೆಗೆ ಬಾಯಿಸಿರ್ಕೊಂಡು 10 ರೂಪಾಯಿ 20 ರೂಪಾಯಿಗೆಲ್ಲ ಕೊಲೆಗಳು 2 ವರ್ಷ 3 ವರ್ಷದ ಮಕ್ಕಳ ಮೇಲೆಲ್ಲ ರೇಪ್ಗಳು ಲೈಟೇ ಇಲ್ದಾರ ಮನೆಗಳು ರೋಡೇ ಇಲ್ದಾರ ಊರುಗಳು ಕುಡಿಯೋ ನೀರಿಗೂ ಕಿಲೋಮೀಟರ್ ಗಟ್ಟಲೆ ಆಲ್ದಾಡೋ ಬಾಧೆಗಳು ಇಷ್ಟೆಲ್ಲ ಕಷ್ಟ ಇಟ್ಕೊಂಡು ತಿನ್ನೋಕ್ಕೂ ಇಟ್ಟಿಲ್ಲದೆ ಊರು ಬಿಟ್ಟು ನಮ್ಮೂರಿಗೆ ಬಂದು ಸೇರ್ಕೊಂಡು ಜೀವನ ಕಟ್ಕೊತಾ ಇರೋ ಜುಟ್ಟುಗಳು ಬರೋ ತಿಂಗಳ 25,000 ಸಂಬಳದಲ್ಲಿ ಎಲಾನ್ ಮಸ್ಕ್ ಮಕ್ಕಳು ಇರೋದು ಶೋಕಿಗಳು ತಿಂಗಳು ಕೊನೆಯಲ್ಲಿ ತಿನ್ನೋ ಊಟಕ್ಕೂ ದುಡ್ಡಿಲ್ಲದೆ ಝೊಮ್ಯಾಟೊ ಸ್ವಿಗ್ಗಿ ಹುಡುಗರ ಹತ್ರ ಗಿಮಿಕ್ಸ್ ಆಟಗಳು ಆನ್ ಟೈಮ್ ಫುಡ್ ಡೆಲಿವರಿ ಆಗದೆ ಹೋದರೆ ಬಿಟ್ಟಿಯಾಗಿ ಊಟ ಸಿಗ್ತದಲ್ಲ ಅನ್ನೋ ಒಂದು ಕಾರಣಕ್ಕೆ ತಪ್ಪು ಅಡ್ರೆಸ್ ಕಳಿಸ್ಬಿಟ್ಟು ಝೊಮ್ಯಾಟೊ ಸ್ವಿಗ್ಗಿ ಹುಡುಗರ ಜೊತೆ ಆಟಾಡಿ ಬರೋ ಬಿಟ್ಟು ಊಟ ತಿನ್ಕೊಂಡು ಬೆಂಗಳೂರಲ್ಲಿ ಬದುಕು ನಡೆಸ್ಕೊಂಡು ಕೊನೆಗೆ ಕನ್ನಡ ಗೊತ್ತಿಲ್ಲ ಅನ್ನೋ ಕೆಪ್ರು ಬಡ್ಡಿ ಮಕ್ಕಳೆಲ್ಲ ಇವತ್ತು ಬೆಂಗಳೂರು ಇಸ್ ಎ ವರ್ಸ್ಟ್ ಸಿಟಿ, ಬೆಂಗಳೂರು ಡಿಸ್ಕಸ್ಟಿಂಗ್ ಝೋನು, ಬೆಂಗಳೂರಲ್ಲಿ ಸೇಫ್ ಇಲ್ಲ, ಬೆಂಗಳೂರು ಟ್ರಾಫಿಕ್ ಏರಿಯಾ ಅಂತ ಪುಕಾರ್ಗಳು ಎಬ್ಬರಿಸ್ತಾ ಇದ್ದಾರೆ. ಏಯ್ ನನ್ನ ಮಕ್ಕಳ, ನಿಮ್ಮ ಜೀವನದಲ್ಲಿ ಯಾವತ್ತಾರು ಇಷ್ಟು ನೀರು ನೋಡಿದ್ದೀರೇನ್ರಲ್ಲ ನಿಮ್ಮ ಊರಲ್ಲಿ? ನೀವು ಬಂದು ಪಕ್ಕದಲ್ಲಿ ನಿಂತ್ಕೊಂಡ್ರೆ ವಾಸನೆ ಹೊಡಿತೀರಾ ನನ್ನ ಮಕ್ಕಳ. ನಿಮ್ಮ ಪಕ್ಕ ನಿಂತ್ಕೊಳ್ಳೋಕೆ 5 ನಿಮಿಷ ಆಗಲ್ಲ. ಬಂದಿರೋ ಗಂಗಾವ್ ತಾಯಿ ಕೈ ಮುಕ್ಕೊಂಡು ಶಿವ ಅಂತ ಹೇಳ್ಚಮ್ ತಲೆ ಮೇಲೆ ನೀರು ಇಟ್ಕೊಂಡು ಈ ಸೋಪ್ ಹಾಕೊಂಡು ಸ್ನಾನ ಮಾಡ್ಕೊಳ್ಳಿ, ಮಾಡೋ ಕರ್ಮಗಳಾದರೂ ಹೋಗುತ್ತೆ. ನೀವೆಷ್ಟೇ ತಿಪ್ಪುರ್ಲಾಗ ಹಾಕೋದು ನಾವು ಬೆಂಗಳೂರಿಯನ್ಸ್ ಹೇಳೋದು ಒಂದೇ.